हेलो डियर स्टूडेंट्स, वंस अगेन वेलकम टू पॉलिटिकल साइंस ऑनलाइन वीडियो क्लास। नाउ वी आर अंडर डिस्कशन अबाउट फर्स्ट चैप्टर। इन द लास्ट टू प्रीवियस क्लासेस वी आर डिस्कस्ड अबाउट introduction to the political science and historical background of political science. In this class I hope you are getting down first chapter syllabi. It consists two main concept. In this class we directly start a first concept of first chapter 1.1, meaning of political science. What you feel about the meaning of political science? Political science in generally the study about political activities of the state or a country, but the word meaning of political science is different. What is the word meaning of political science? See, the political science is an English word. It derived from Greek word Phalis or a polis. What is the meaning of polis? Is nothing but city state. That it means political science is nothing but the study of political activities of the city state. That is a political science. See, a city state is a nothing but, these are a main two things which are included in the study of politics of Greeks, wherein ancient period. See, Greek, a country which is a smallest country. This is not a bigger one. Now the country which become a bigger, but I talks about ancient Greek. There are a few states. They are most important regarding the study of political science. From the situation of a Greek in the time of 5th century, they have organized a very small city states. They are bothered about communication between the states, city states. There are lots of problems they are facing actually. Why? Because a total Greek surrounded by mountain, river, valleys. It's not so easy to communicate with other state or other cities. They are facing many more problems from that time. So for the reason, they organized small cities and states by own. In small cities and states, they started a study of political science or a politics of the time. The political science, which is ancient one, older one, when that time cities like Athens,
स्पार्टा, मैसिडोनिया, स्टागिरा, दे आर मेन सिटीज इन एनिशियंट पीरियड एट इन ग्रीक. स्पार्टा अडॉप्टेड डायरेक्ट डेमोक्रेसी, एथेंस अडॉप्टेड इनडायरेक्ट डेमोक्रेसी. They have more aware about the democratic setup when that time. Sparta, Athens, Stagira, Macedonia, they are main city-states when that time. After a long time, they invented new inventions. Among the all small city states, they made organization of big states. They organized big states, and they started new methodology or adapted the new methodology in the study of politics. They have more aware about scientific methodologies. New inventions in study method of politics. The type of study of political activities of the city states is nothing but political science. The study of state political activities also political science. See, the administration of the state is nothing but politics. The study of political science before given to the as a political science to name to the subject, they consider the study of political science as politics only, politics. So Aristotle considered the study of political science is only politics. They called the study of political science, when in ancient Greek Aristotle considered this is politics. Another great political thinker, Gettel, consider the study of the subject matter is this is science of study of state. This is type of science of study of state. See, Patrick Pollock opined about the study of political science as this is science of politics. See, these three political thinkers were not mentioned directly the study of subject matter is political science. They consider only Aristotle consider politics, Gettel consider this is a science of study of state, Patrick Pollock consider this is a science of politics. Then when the study or a subject Gatane as a political science name or a name of political science, when in 1948 in the month of September UNESCO conducted a Paris conference with a suggestion of Godwin and Mary Wollstone. They suggest to the UNESCO conference, so please consider our suggestions and should call the study of subject as political science. When the study of political science
started under the name of political science. From 1948 September month, in UNESCO Paris conference. See, this is about historical background of a meaning of political science. In generally, political science is nothing but study of political activities of the state or of the nation. But the word meaning of political science is different. General meaning of political science is different. If sometimes ask for a question in your examination, what is the word meaning of political science, you should write the political science is derived from Greek word phallis. The meaning of phallis is city state. But if they ask a general meaning of political science, should write like a political science is nothing but study of political activities of the state or a nation. Is it clear? Okay. ಕನ್ನಡ ತರಗತಿ ವಿದ್ಯಾರ್ಥಿಗಳಿಗೆ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ, ನಾವು ಆಗಲೇ ಒಂದನೇ ಅಧ್ಯಾಯ ಪ್ರಾರಂಭ ಮಾಡಿ ಎರಡು ಅವಧಿ ಮುಗಿದ ಮೇಲೆ ಪ್ರಥಮ ಅವಧಿಯಲ್ಲಿ ಅದರ ಐತಿಹಾಸಿಕ ಹಿನ್ನೆಲೆ, ಎರಡನೇ ಅವಧಿಯಲ್ಲಿ ಅದರ ವಿಷಯದ ಪ್ರವೇಶ, ಇದು ಮೂರನೇ ಅವಧಿ. ನಾನು ಆಗಲೇ ನಿಮಗೆ ಇದರ ಒಂದನೇ ಅಧ್ಯಾಯದ ಪಠ್ಯಕ್ರಮವನ್ನು ಹೇಳಿರುವ ಹಾಗೆ 1.1 ಇದು ಮುಖ್ಯ ಪರಿಕಲ್ಪನೆ, 1.2 ಇದರ ನಂತರದ ಪರಿಕಲ್ಪನೆ. ನಾವೀಗ 1.1 ಯಾವ ವಿಷಯವನ್ನು ನೋಡ್ತಾ ಇದ್ದೀವಿ ಅಂತಂದರೆ, ಮೊದಲನೇ ವಿಷಯ ರಾಜ್ಯಶಾಸ್ತ್ರದ ಅರ್ಥ. ಏನು ರಾಜ್ಯಶಾಸ್ತ್ರ ಅಂತಂದರೆ, ಇದರ ಅರ್ಥ ಏನು ಅಂತಂದರೆ, ರಾಜ್ಯಶಾಸ್ತ್ರದ ಅರ್ಥ, ಈ ರಾಜ್ಯಶಾಸ್ತ್ರ ಅನ್ನುವಂತಹ ಕನ್ನಡದ ಪದ, ಇದಕ್ಕೆ ಇಂಗ್ಲೀಷ್ನಲ್ಲಿ ಪೊಲಿಟಿಕಲ್ ಸೈನ್ಸ್ ಅಂತ ಹೇಳಿ ಕರೀತೇವೆ. ಪೊಲಿಟಿಕಲ್ ಸೈನ್ಸ್ ಅನ್ನುವಂತಹ ಇಂಗ್ಲೀಷ್ ಪದ ಗ್ರೀಕ್ ಭಾಷೆಯ ಪಾಲಿಸ್ ಅನ್ನುವಂತಹ ಪದದಿಂದ ಬಂದಿರುವಂಥದ್ದು. ಹಾಗಾದರೆ ಪಾಲಿಸ್ ಅಂದರೆ ಏನು ಅಂತ ಕೇಳಿದರೆ, ನಗರ ಮತ್ತು ರಾಜ್ಯಗಳು ಅಂದ ಹಾಗೆ. ಏನು ನಗರ ರಾಜ್ಯಗಳು ಅಂತ ಕೇಳಿದರೆ, ನಗರ ರಾಜ್ಯಗಳ ರಾಜಕೀಯ ಚಟುವಟಿಕೆಗಳನ್ನು ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ ರಾಜ್ಯಶಾಸ್ತ್ರ ಅಂತ ಹೇಳಿ ಕರೀತಾರೆ. ಅಂದರೆ ರಾಜ್ಯಶಾಸ್ತ್ರದಲ್ಲಿ ನಗರ ರಾಜ್ಯಗಳ ಅಧ್ಯಯನವನ್ನು ಮಾಡುವುದು, ಅದರ ಜೊತೆಗೆ ಸರ್ಕಾರದ ಅಧ್ಯಯನವನ್ನು ಮಾಡುವುದು, ಇದಕ್ಕೆ ನಾವು ರಾಜ್ಯಶಾಸ್ತ್ರ ಅಂತ ಹೇಳಿ ಕರಿತೀವಿ. ನೋಡಿ, ಈ ರಾಜ್ಯಶಾಸ್ತ್ರದ ಅರ್ಥ, ಇದು ಸಾಮಾನ್ಯವಾಗಿ ಒಂದು ಅರ್ಥ ಬೇರೆಯನ್ನು ಹೊಂದಿರುವಂಥದ್ದು. ರಾಜ್ಯಶಾಸ್ತ್ರದ ಮೂಲ ಅರ್ಥ, ಅದರ ಪದದ ಅರ್ಥವನ್ನು ಕೇಳಿದರೆ, ನೀವು ರಾಜ್ಯಶಾಸ್ತ್ರ ಅನ್ನುವಂತಹ ಪದ ಗ್ರೀಕ್ ಭಾಷೆಯ ಪಾಲಿಸ್ ಅನ್ನುವಂತಹ ಪದದಿಂದ ಬಂದಿರುವಂಥದ್ದು. ಈ ಪಾಲಿಸ್ ಎಂದರೆ ನಗರ ಮತ್ತು ರಾಜ್ಯಗಳು ಅಂದ ಹಾಗೆ. ಇದು ರಾಜ್ಯಶಾಸ್ತ್ರದ ಮೂಲ ಅರ್ಥ ವಿವರಣೆ. ಸಾಮಾನ್ಯವಾಗಿ ರಾಜ್ಯಶಾಸ್ತ್ರ ಅಂತ ಕೇಳಿದರೆ ನೀವು ಏನನ್ನು ಬರೀಬೇಕು ಅಂತಂದರೆ, ರಾಜ್ಯದ ಮತ್ತು ಸರ್ಕಾರದ ಬಗೆಗಿನ ಮತ್ತು ಜನರ ರಾಜಕೀಯ ಚಟುವಟಿಕೆಗಳ ಬಗೆಗಿನ ಅಧ್ಯಯನವೇ ರಾಜ್ಯಶಾಸ್ತ್ರ. ಇದು ಸಾಮಾನ್ಯ ಅರ್ಥ. ಇಂಥ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡುವಂಥದ್ದು, ಇದಕ್ಕೊಂದು ಅರ್ಥವನ್ನು ಕೊಡುವಂತಹ ಐತಿಹಾಸಿಕ ಕಾಲಘಟ್ಟಕ್ಕೆ ನಾವು ಹೋಗುವುದಾದರೆ, ಈ ರಾಜ್ಯಶಾಸ್ತ್ರ ಅಧ್ಯಯನ ಪ್ರಾರಂಭವಾಗಿದ್ದು ನಾನು ನಿಮಗೆ ಕಳೆದ ಅವಧಿಯಲ್ಲಿ ಹೇಳಿದ ಹಾಗೆ ಗ್ರೀಕ್ ದೇಶದಲ್ಲಿ ಪ್ರಾರಂಭವಾಗಿದ್ದು. ಗ್ರೀಕರು ಸಣ್ಣ ಸಣ್ಣ ನಗರ ರಾಜ್ಯಗಳಲ್ಲಿ ವಾಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಸ್ವತಃ ತಾವೇ ತಮ್ಮ ಅರಿವಿಗೆ ಬಂದಂತಹ ರಾಜಕೀಯ ಚಟುವಟಿಕೆಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿ ಅದನ್ನು ರಾಜ್ಯಶಾಸ್ತ್ರದ ವಿಚಾರಗಳನ್ನಾಗಿ ಸೇರ್ಪಡೆ ಮಾಡಿ ಅದರ ಮೂಲಕ ರಾಜ್ಯಶಾಸ್ತ್ರ ವಿಷಯವನ್ನು ಅಭಿವೃದ್ಧಿಪಡಿಸ್ತಾ ಬಂದಿರುವಂಥದ್ದು. ಆಗಿನ ಕಾಲಕ್ಕೆ ಕ್ರಿಸ್ತ ಶಕಪೂರ್ವ 5ನೇ ಶತಮಾನಕ್ಕೆ ಗ್ರೀಕ್ ದೇಶ ಹೇಗಿತ್ತು ಅಂತಂದರೆ, ಅತಿ ಸಣ್ಣ ರಾಷ್ಟ್ರವಾಗಿತ್ತು. ಗ್ರೀಕ್ ಬಹಳಷ್ಟು ಸಮಸ್ಯಾತ್ಮಕ ರಾಷ್ಟ್ರವಾಗಿತ್ತು. ಯಾಕಂದರೆ
ಸಂಪೂರ್ಣವಾಗಿ ಗುಡ್ಡ ಬೆಟ್ಟ ಸರೋವರಗಳು ನದಿಗಳು ಗ್ರೀಕ್ ದೇಶವನ್ನು ಸುತ್ತುವರೆದಿತ್ತು. ಗ್ರೀಕರು ಒಂದು ನಗರ ರಾಜ್ಯದಿಂದ ಇನ್ನೊಂದು ನಗರ ರಾಜ್ಯಕ್ಕೆ ಸಂಚಾರವನ್ನು ಮಾಡಲಿಕ್ಕೆ ಬಹಳಷ್ಟು ಸಮಸ್ಯೆಯನ್ನು ಎದುರಿಸುವಂತಹ ಕಾಲಘಟ್ಟವದು. ಸಂಪರ್ಕ ಇರಲಿಲ್ಲ, ಸಂವಹನ ಮಾಧ್ಯಮಗಳು ಇರಲಿಲ್ಲ, ವೈಜ್ಞಾನಿಕ ಸಂಶೋಧನೆಗಳಾಗಿರಲಿಲ್ಲ, ಅನ್ವೇಷಣೆಗಳು ಆಗಿರಲಿಲ್ಲ. ಅಂತಹ ಕಾಲದಲ್ಲಿ ಸಣ್ಣ ಸಣ್ಣ ನಗರ ರಾಜ್ಯಗಳನ್ನು ಮಾಡಿಕೊಂಡು ಆ ರಾಜ್ಯಗಳ ಮೂಲಕ ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಮಾಡ್ತಾ ಇದ್ರು. ವಿದ್ಯಾರ್ಥಿಗಳೇ, ಆ ಕಾಲಕ್ಕೆ ಪ್ರಮುಖವಾಗಿ ಬರುವಂತಹ ನಗರ ರಾಜ್ಯಗಳು ಯಾವುವು ಅಂತಂದರೆ ಸ್ಪಾರ್ಟಾ, ಅಥೆನ್ಸ್, ಮೆಸಿಡೋನಿಯಾ, ಸ್ಟಾಗಿರಾ, ಇವು ಅತ್ಯಂತ ಪ್ರಮುಖವಾದಂತಹ ನಗರ ರಾಜ್ಯಗಳು. ಈ ನಗರ ರಾಜ್ಯಗಳ ಮೂಲಕ ಅಧ್ಯಯನವನ್ನು ಮಾಡ್ತಾ ಹೊಸ ಹೊಸ ಸಂಶೋಧನೆಗಳನ್ನು ಕೈಗೊಳ್ತಾ ಕಾಲಾಂತರದಲ್ಲಿ ನಗರ ರಾಜ್ಯಗಳನ್ನು ಒಂದೆಡೆಗೆ ಸೇರಿಸುವುದರ ಮೂಲಕ ಬೃಹದ್ದಾಕಾರದ ಅಥವಾ ದೊಡ್ಡ ಪ್ರಮಾಣದ ನಗರ ರಾಜ್ಯಗಳನ್ನು ನಿರ್ಮಾಣ ಮಾಡಿಕೊಂಡು ಮತ್ತೆ ಮತ್ತೆ ಹೊಸ ಹೊಸ ವಿಚಾರಗಳನ್ನು ಹಂಚಿಕೆ ಮಾಡಿಕೊಳ್ತಾ ಬಹಳಷ್ಟು ನಗರ ರಾಜ್ಯಗಳಿಂದ ಜನರು ಒಂದೆಡೆ ಸೇರಿದ್ದರ ಪರಿಣಾಮದಿಂದಾಗಿ ಅಲ್ಲಿ ಜ್ಞಾನದ ಸಂಪರ್ಕ ಏರ್ಪಡಿತು, ಜ್ಞಾನದ ಕ್ರೋಢೀಕರಣ ಆಯಿತು, ಹೊಸ ಹೊಸ ವಿಚಾರಗಳನ್ನು ಒಬ್ಬರಿಂದ ಮತ್ತೊಬ್ಬರಿಗೆ ಹಂಚಿಕೊಳ್ಳಲಿಕ್ಕೆ ಸಾಧ್ಯವಾಯಿತು. ಇದರಿಂದ ರಾಜ್ಯಶಾಸ್ತ್ರವನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಸಾಧ್ಯವಾಯಿತು. ಅದಕ್ಕೆ ರಾಜ್ಯದಲ್ಲಿ ನಡೆಯುವ ರಾಜಕೀಯ ಚಟುವಟಿಕೆಗಳ ಎಲ್ಲ ಸಮಗ್ರವಾದಂತಹ ಅಧ್ಯಯನವನ್ನು ಗ್ರೀಕರು ಏನಂತ ಕರೆದ್ರು ಅಂತಂದರೆ ಪಾಲಿಟಿಕ್ಸ್ ಅಂತ ಹೇಳಿ ಕರೆದ್ರು, ಅಂದರೆ ರಾಜಕೀಯ ಅಂತ ಹೇಳಿ ಕರೆದ್ರು. ಇದಕ್ಕೆ ಆವಾಗಿನ್ನೂ ರಾಜ್ಯಶಾಸ್ತ್ರ ಅಂತ ಹೇಳಿ ಹೆಸರು ಬಂದಿರಲಿಲ್ಲ. ನೋಡ್ರಿ, ಅರಿಸ್ಟಾಟಲ್ ಏನು ಹೇಳ್ತಾನೆ, ಇಂತಹ ಅಧ್ಯಯನವನ್ನು ರಾಜಕೀಯ ಅಂತ ಹೇಳಿ ಅಷ್ಟೇ ಕರೆದ, ಪೊಲಿಟಿಕ್ಸ್ ಅಂತ ಹೇಳಿ ಕರೆದ ಅರಿಸ್ಟಾಟಲ್. ಗೆಟಲ್ ಏನು ಹೇಳ್ತಾನೆ, ರಾಜ್ಯಶಾಸ್ತ್ರದ ಈ ಎಲ್ಲ ವಿಷಯಗಳನ್ನು ಅಧ್ಯಯನ ಮಾಡುವಂತಹ ಪದ್ಧತಿಗೆ ಅವ ಏನಂತ ಕರೆದ ಅಂತಂದರೆ ರಾಜ್ಯದ ಅಧ್ಯಯನ ಮಾಡುವ ವಿಜ್ಞಾನ ಅಂತ ಹೇಳಿ ಕರೆದ, ರಾಜ್ಯದ ಅಧ್ಯಯನ ಮಾಡುವ ವಿಜ್ಞಾನ ಅಂತ ಹೇಳಿ. ಪೆಡ್ರಿಕ್ ಪೊಲಾಕ್ ಏನು ಕರೀತಾನೆ ಅಂತಂದರೆ ಇದು ರಾಜಕೀಯ ವಿಜ್ಞಾನ ಅಂತ ಹೇಳಿ ಕರೆದವ. ಪೆಡ್ರಿಕ್ ಪೊಲಾಕ್ ಏನು ಕರೆದ, ರಾಜಕೀಯ ವಿಜ್ಞಾನ ಅಂತ ಹೇಳಿ ಕರೆದ. ಯಾರೂ ಇದನ್ನು ರಾಜ್ಯಶಾಸ್ತ್ರ ಅಂತ ಹೇಳಿ ಕರೆದಿರಲಿಲ್ಲ. ಎಲ್ಲಿಯವರೆಗೆ ಕರೆದಿರಲಿಲ್ಲ ಅಂತಂದರೆ 1948 ಇದನ್ನು ರಾಜ್ಯಶಾಸ್ತ್ರ ಅಂತ ಹೇಳಿ ಕರೆದಿರಲಿಲ್ಲ. ಮತ್ತು ಯಾಕೆ ಕರೆದ್ರು, ಯಾವಾಗ ಕರೆದ್ರು, ಯಾರು ಕರೆದ್ರು ಅಂತ ಕೇಳಿದರೆ ಗೌಡ್ವಿನ್ ಮತ್ತು ಮೇರಿ ವಾಲ್ಸ್ಟೋನ್, ಗೌಡ್ವಿನ್ ಮತ್ತು ಮೇರಿ ವಾಲ್ಸ್ಟೋನ್ ಇವರಿಬ್ಬರು ಒಂದು ಅಭಿಪ್ರಾಯವನ್ನು ಯುನೆಸ್ಕೋ ಸಂಘಟನೆಗೆ ಕೊಡ್ತಾರೆ. ಏನಂತ, ಈ ಎಲ್ಲ ವಿಷಯವನ್ನು ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ ಇನ್ನು ಮೇಲೆ ರಾಜ್ಯಶಾಸ್ತ್ರ ಅಂತ ಹೇಳಿ ಕರೀಬೇಕು ಅಂತ ಹೇಳ್ತಾರೆ. ಅಂದರೆ ಪೊಲಿಟಿಕಲ್ ಸೈನ್ಸ್ ಅನ್ನುವಂತಹ ಶಬ್ದ ಪ್ರಾರಂಭವಾಗಿದ್ದು ಎಲ್ಲಿಂದ ಅಂತಂದರೆ 1948 ಯುನೆಸ್ಕೋ ಸಮ್ಮೇಳನದಲ್ಲಿ. ಈ ಯುನೆಸ್ಕೋ ಸಮ್ಮೇಳನ ಎಲ್ಲಿ ನಡೀತು ಅಂತಂದರೆ ಪ್ಯಾರಿಸ್ನಲ್ಲಿ ನಡೀತು. 1948 ಸೆಪ್ಟೆಂಬರ್ ತಿಂಗಳಿನ ಯುನೆಸ್ಕೋದ ಪ್ಯಾರಿಸ್ ಸಮ್ಮೇಳನದ ಮೂಲಕ ಈ ರಾಜ್ಯದ ಬಗೆಗಿನ ಅಧ್ಯಯನ ಮಾಡುವಂತಹ ಅಧ್ಯಯನದ ಹೆಸರು ಏನಾಯಿತು ಅಂತಂದರೆ ರಾಜ್ಯಶಾಸ್ತ್ರವಾಗಿ ಮಾರ್ಪಡ್ತು. ಅಂದಿನಿಂದ ನಾವು ಈ ವಿಷಯವನ್ನು ಪೊಲಿಟಿಕಲ್ ಸೈನ್ಸ್ ಅಂತ ಹೇಳಿ ಕರಿತೀವಿ, ಕನ್ನಡದಲ್ಲಿ ರಾಜ್ಯಶಾಸ್ತ್ರ ಅಂತ ಹೇಳಿ ಕರಿತೀವಿ. ಹೀಗೆ ರಾಜ್ಯಶಾಸ್ತ್ರದ ಅರ್ಥದ ಬಗ್ಗೆ ಮತ್ತು ರಾಜ್ಯಶಾಸ್ತ್ರದ ಅರ್ಥದ ಐತಿಹಾಸಿಕ ಹಿನ್ನೆಲೆಯ ಬಗ್ಗೆ ಈ ಅವಧಿಯಲ್ಲಿ ನಾವು ಇಷ್ಟನ್ನು ತಿಳಿದುಕೊಳ್ತೀವಿ. ತಮಗೆಲ್ಲರಿಗೂ ಈ ವಿಷಯ ತಿಳಿದಿದೆ ಅಂತ ಹೇಳಿ ಭಾವಿಸ್ತಾ ಮತ್ತೆ ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ನಾನು ಬರ್ತೇನೆ. ಧನ್ಯವಾದಗಳು, ನಮಸ್ಕಾರ.